ವೀಕ್ಷಕರೇ ಎನ್ಡಿ ಪ್ಲಸ್ ವಾರ್ತೆಗೆ ಸ್ವಾಗತ. ವಾರ್ತೆಗಳ ಮುಖ್ಯಾಂಶಗಳು. ಪ್ರವಾಸಿಗರ ಪ್ರಮುಖ ಆಕರ್ಷಣೀಯ ತಾಣವಾಗಿ ಗುರುತಿಸಿಕೊಂಡಿದ್ದ ರಾಕ್ ಗಾರ್ಡನ್ ಸೂಕ್ತ ನಿರ್ವಹಣೆ ಇಲ್ಲದೆ ಸಂಪೂರ್ಣ ಪಾಳು. ಕಾರವಾರ ಮಲ್ಲಾಪುರದಿಂದ ಯಲ್ಲಾಪುರ ಕಡೆ ತೆರಳುವ ಮಾರ್ಗ ಮಧ್ಯೆ ಹರೂರು ಬಳಿ ಬಿರುಕು ಬಿಟ್ಟ ರಸ್ತೆ, ಮಾರ್ಗದಲ್ಲಿ ಸಂಚಾರ ಸ್ಥಗಿತ. ಗಾಂಜಾ ಸೇವನೆ ಮಾಡುತ್ತಿದ್ದ ಆರೋಪಕ್ಕೆ ದೇವಳಮಕ್ಕಿಯ ನಿವಾಸಿ ರಾಹುಲ್ ನಾಯ್ಕ್ ಮೇಲೆ ಪ್ರಕರಣ ದಾಖಲು. ಯಲ್ಲಾಪುರ ಪಟ್ಟಣ ಪಂಚಾಯತ್ ಕಚೇರಿಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆ ಅಂಗವಾಗಿ 22 ಪೌರ ಕಾರ್ಮಿಕರಿಗೆ ಸನ್ಮಾನ. ಶಿವಮೊಗ್ಗ ಸೊರಬದಲ್ಲಿ ಅಬಕಾರಿ ಇಲಾಖೆಯ ಭರ್ಜರಿ ಭೇಟೆ, ಲಕ್ಷಾಂತರ ಮೌಲ್ಯದ ಗಾಂಜಾ ವಶ. ಪ್ರವಾಸಿಗರ ಪ್ರಮುಖ ಆಕರ್ಷಣೀಯ ತಾಣವಾಗಿ ಗುರುತಿಸಿಕೊಂಡಿದ್ದ ರಾಕ್ ಗಾರ್ಡನ್ ಸೂಕ್ತ ನಿರ್ವಹಣೆ ಇಲ್ಲದೆ ಸಂಪೂರ್ಣ ಪಾಳುಬಿದ್ದಿದೆ. ಜಿಲ್ಲಾ ಪ್ರವಾಸೋದ್ಯಮ ಸಮಿತಿಯ ದಿವ್ಯ ನಿರ್ಲಕ್ಷ್ಯ ಹಾಗೂ ಟೆಂಡರ್ದಾರರಿಗೆ ನಿರ್ವಹಣೆ ವೆಚ್ಚ ಭರಿಸಲಾಗದೆ ಕೋಟ್ಯಾಂತರ ರೂಪಾಯಿ ವೆಚ್ಚ ಮಾಡಿ ಅಷ್ಟೇ ಆದಾಯಕ್ಕೂ ಕಾರಣವಾಗಿದ್ದ ರಾಕ್ ಗಾರ್ಡನ್ ಸಂಪೂರ್ಣ ನಿರ್ಲಕ್ಷ್ಯಕ್ಕೆ ಒಳಗಾಗಿದ್ದು ಪ್ರವಾಸಿಗರು ಪೆಚ್ಚು ಮೊರೆ ಹಾಕುವಂತಾಗಿದೆ. ಪ್ರವಾಸಿಗರನ್ನು ಆಕರ್ಷಣೆ ಮಾಡುವುದರೊಂದಿಗೆ ಜಿಲ್ಲೆಯ ಬುಡಕಟ್ಟು ಜನರ ಜೀವನ ಶೈಲಿಯನ್ನು ಪ್ರವಾಸಿಗರಿಗೆ ಪರಿಚಯಿಸಿಕೊಡುವ ನಿಟ್ಟಿನಲ್ಲಿ 2018ರಲ್ಲಿ ಕಡಲ ತೀರದಲ್ಲಿಯೇ ಜಿಲ್ಲಾಡಳಿತ ರಾಕ್ ಗಾರ್ಡನ್ ನಿರ್ಮಿಸಿದೆ. ಬಳಿಕ ಸಾಕಷ್ಟು ಪ್ರವಾಸಿಗರು ಮೆಚ್ಚುಗೆಗೆ ಪಾತ್ರರಾಗಿತ್ತಲ್ಲದೆ ಲಕ್ಷಾಂತರ ರೂಪಾಯಿ ಆದಾಯಕ್ಕೂ ಕಾರಣವಾಗಿತ್ತು. 80% ಅರಣ್ಯ ಪ್ರದೇಶವನ್ನೇ ಹೊಂದಿರುವ ಜಿಲ್ಲೆಯಲ್ಲಿ ಅರಣ್ಯ ಪ್ರದೇಶದಲ್ಲಿ ಹೊಂದಿಕೊಂಡಂತೆ ನಾನಾ ಬುಡಕಟ್ಟು ಜನಾಂಗದವರು ವಾಸಿಸುತ್ತಿದ್ದಾರೆ. ಸಿದ್ದಿ, ಕುಣುಬಿ, ಮುಕ್ರಿ, ಹಾಲಕ್ಕಿ, ಒಕ್ಕಲಿಗ, ಗೋಂಡ ಸೇರಿದಂತೆ ನಾನಾ ಬುಡಕಟ್ಟು ಜನಾಂಗದವರು ಜಿಲ್ಲೆಯಲ್ಲಿ ನೆಲೆಸಿದ್ದಾರೆ. ಈ ಬುಡಕಟ್ಟು ಜನರ ಜೀವನ ಶೈಲಿಯನ್ನು ಜನರಿಗೆ ಪರಿಚಯಿಸುವ ನಿಟ್ಟಿನಲ್ಲಿ ರಾಕ್ ಗಾರ್ಡನ್ ನಿರ್ಮಿಸಿ ಪ್ರವಾಸಿಗರ ಆಕರ್ಷಣೆಯ ತಾಣವಾಗಿ ರೂಪುಗೊಳಿಸಲಾಗಿತ್ತು. ಇದನ್ನು ಬೆಂಗಳೂರು ಮೂಲದ ವ್ಯಕ್ತಿಯೊಬ್ಬರಿಗೆ ಟೆಂಡರ್ ನೀಡಿ ನಿರ್ಮಾಣ ಸೇರಿದಂತೆ ಸಂಪೂರ್ಣ ನಿರ್ವಹಣೆ ಟೆಂಡರ್ದಾರರಿಗೆ ನೀಡಲಾಗಿತ್ತು. ಬಂದ ಆದಾಯದಲ್ಲಿ ಪ್ರತಿ ವರ್ಷ ಶೇಕಡಾವಾರು ಆದಾಯ ಜಿಲ್ಲಾಡಳಿತಕ್ಕೆ ಭರಿಸಬೇಕಿತ್ತು. ಅದರಂತೆ ಮೊದಲ 2 ವರ್ಷ %75, 3ನೇ ವರ್ಷ %80 ಆದಾಯ ಜಿಲ್ಲಾಡಳಿತಕ್ಕೆ ಭರಿಸುವ ಒಪ್ಪಂದವಾಗಿತ್ತು. ಈ ಮಧ್ಯೆ ಜಿಲ್ಲಾಡಳಿತವು ಕೂಡ ನಿರ್ವಹಣಾ ವೆಚ್ಚವೆಂದು ಪ್ರತಿ ವರ್ಷಕ್ಕೆ ಇಂತಿಷ್ಟು ವೆಚ್ಚ ನೀಡುತ್ತಿತ್ತು. ಶಿಲ್ಪ ಕಲಾಕೃತಿಗಳ ಪೇಂಟಿಂಗ್ ಹಾಗೂ ಅಲಂಕಾರಿಕ ನಿರ್ವಹಣೆಗೆ ಮೊದಲ ವರ್ಷಕ್ಕೆ 1 ಲಕ್ಷ ರೂಪಾಯಿ ನೀಡಿತ್ತು. 2ನೇ ವರ್ಷಕ್ಕೆ 5 ಲಕ್ಷ, 3ನೇ ವರ್ಷಕ್ಕೆ 5.5 ಲಕ್ಷ, 4ನೇ ವರ್ಷಕ್ಕೆ 6 ಲಕ್ಷ ರೂಪಾಯಿ ಹಾಗೂ ಪ್ರತ್ಯೇಕ ನಿರ್ವಹಣಾ ವೆಚ್ಚವೆಂದು ಮೊದಲ ವರ್ಷ 16 ಲಕ್ಷ, ಹಾಗೆ ಒಟ್ಟು 5 ವರ್ಷಕ್ಕೆ 22 ಲಕ್ಷ ರೂಪಾಯಿ ಜಿಲ್ಲಾಡಳಿತದಿಂದ ನೀಡುವುದಾಗಿ ಹೇಳಿತ್ತು. ಅದರಂತೆ ಜಿಲ್ಲಾಡಳಿತಕ್ಕೆ ಕೇವಲ 2 ವರ್ಷದಲ್ಲಿ 42 ಲಕ್ಷ ರೂಪಾಯಿ ನಿವ್ವಳ ಆದಾಯ ಸಿಕ್ಕಿತು. ಒಟ್ಟು ಆದಾಯ ಕೇವಲ ರಾಕ್ ಗಾರ್ಡನ್ನಿಂದಲೇ ಬಂದಿತ್ತು. ಜಿಲ್ಲೆ ಅಲ್ಲದೆ ರಾಜ್ಯ, ಅಂತಾರಾಜ್ಯದ ಪ್ರವಾಸಿಗರನ್ನು ತನ್ನತ್ತ ಸೆಳೆಯುತ್ತಾ ರಾಕ್ ಗಾರ್ಡನ್ ಈಗ ತನ್ನ ಸಂಪೂರ್ಣ ಬಣ್ಣ ಕಳೆದುಕೊಂಡು ನಿರ್ಲಕ್ಷ್ಯಕ್ಕೆ ಒಳಗಾಗಿದೆ. ಜಿಲ್ಲೆಯ ವಿವಿಧ ಸಮುದಾಯವನ್ನು ಗುರುತಿಸಿ ಸಮುದಾಯಕ್ಕೆ ತಕ್ಕಂತೆ ಹುಲ್ಲು ಹಾಸಿನ ವಸತಿ ಮನೆಗಳನ್ನು ನಿರ್ಮಾಣ ಮಾಡಲಾಗಿತ್ತು. ಇದೀಗ ಆ ಮನೆಗಳ ವಾಸ್ತವಿಕತೆಯನ್ನೇ ಕಳೆದುಕೊಂಡಿದೆ. ಶಿಲ್ಪ ಕಲಾಕೃತಿಗಳ ಬಣ್ಣ ಕಳೆದು ಹೋಗಿದೆ. ಗಿಡ ಗಂಟಿಗಳು ಬೆಳೆದು ಕೆಲ ಶಿಲ್ಪ ಕಲಾಕೃತಿಗಳೇ ಕಾಣಲು ಸಿಗುತ್ತಿಲ್ಲ. ಪಾಚಿ ಹುಲ್ಲು ಬೆಳೆದಿದ್ದು ರಾಕ್ ಗಾರ್ಡನ್ ಪರಿಸ್ಥಿತಿ ಹೀಗಿದೆಯಾ ಎನ್ನುವಂತಾಗಿದೆ. ಇದಕ್ಕೆ ಕಾರಣ ನಿರ್ವಹಣೆಯ ಕೊರತೆ. ಪ್ರವಾಸಿಗರನ್ನು ಸೆಳೆಯುವುದಲ್ಲದೆ ಆದಾಯದ ಗಳಿಕೆಯಲ್ಲೂ ಹೆಸರು ಮಾಡಿದ್ದ ರಾಕ್ ಗಾರ್ಡನ್ ನಿರ್ವಹಣೆ ಇಲ್ಲವಾಗಿದ್ದು ಪಾಳು ಬಿದ್ದ ಕೊಂಪೆ ಅಂತಾಗಲು ಕಾರಣವಾಗಿದೆ. ಈಗಾಗಲೇ ಕೊರೋನಾ ಲಾಕ್ಡೌನ್ ತೆರೆಯವಾಗಿದೆ. ಇನ್ನೇನು ಕೆಲ ದಿನಗಳಲ್ಲಿ ಪ್ರವಾಸೋದ್ಯಮ ಚಟುವಟಿಕೆಗೆ ಗ್ರೀನ್ ಸಿಗ್ನಲ್ ನೀಡಲಿದೆ. ಹೀಗಾಗಿ ಜಿಲ್ಲಾಡಳಿತ ರಾಕ್ ಗಾರ್ಡನ್ಗೆ ಮರುಜೀವ ನೀಡಿ ಪ್ರವಾಸಿಗರಿಗೆ ಲಭ್ಯವಾಗುವಂತೆ ಮಾಡಬೇಕಾಗಿದೆ ಎಂದು ಸಾರ್ವಜನಿಕರ ಒತ್ತಾಯವಾಗಿದೆ. ಜಿಲ್ಲೆಯಲ್ಲಿಯೇ ಅತ್ಯದ್ಭುತ ತಾಣವಾಗಿ ರಾಕ್ ಗಾರ್ಡನ್ ಗುರುತಿಸಿಕೊಂಡಿತ್ತು. ಜಿಲ್ಲೆಯ ಜನರ ಜೀವನ ಶೈಲಿಯನ್ನು ನಾವು ಮಕ್ಕಳಿಗೂ
ತಿಳಿ ಹೇಳಿ ಪರಿಚಯಿಸಲು ಅನುಕೂಲವಾಗುತ್ತಿತ್ತು. ಆದರೆ ಇದೀಗ ಬಂದ್ ಇರುವುದರಿಂದ ವೀಕ್ಷಣೆಗೆ ಸಾಧ್ಯವಾಗುತ್ತಿಲ್ಲವಿದಿರುವುದು ಬೇಸರ ತಂದಿದೆ ಎಂದು ಸ್ಥಳೀಯರ ಆರೋಪವಾಗಿದೆ. ಜಿಲ್ಲೆಯ ಕೊರೋನಾ ಸೋಂಕು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಈ ಕಾರಣ ರಾಕ್ ಗಾರ್ಡನ್ ಪ್ರಾರಂಭ ಮಾಡಿಲ್ಲ. ನಮಗೆ ಮೊದಲು ಜನರ ಆರೋಗ್ಯ ಮುಖ್ಯವಾಗಿದೆ. ಈ ಕಾರಣ ಜನರು ಸೇರುವ ಪ್ರವಾಸೋದ್ಯಮ ಚಟುವಟಿಕೆಗೆ ಪ್ರಾರಂಭಿಸಿಲ್ಲ. ಈಗಾಗಲೇ ಹಂತ ಹಂತವಾಗಿ ಎಲ್ಲ ಕಾರ್ಯ ಚಟುವಟಿಕೆಗಳು ನಡೆಸಲಾಗುತ್ತಿದೆ. ಮುಂದಿನ ದಿನಗಳಲ್ಲಿ ರಾಕ್ ಗಾರ್ಡನ್ ಸೂಕ್ತ ನಿರ್ವಹಣೆ ಮಾಡಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಲಾಗುವುದು ಎಂದು ಜಿಲ್ಲಾಧಿಕಾರಿ ಡಾಕ್ಟರ್ ಹರೀಶ್ ಕುಮಾರ್ ಕೆ ಹೇಳಿದರು. ಎಲ್ಲವನ್ನು ಕೂಡ ಸರಿ ಮಾಡಿಕೊಂಡು ನಂತರ ಜನರಿಗೆ ಓಪನ್ ಮಾಡ್ತೀವಿ. ನಾವು ಈಗ ನಂಬರ್ ಜಾಸ್ತಿ ಆಗ್ತಾ ಇದೆ, ಡೆತ್ ಜಾಸ್ತಿ ಆಗ್ತಾ ಇದೆ. ನಾವು ಕಳೆದ ತಿಂಗಳು ಏನಿದ್ವಿ ಅದಕ್ಕಿಂತ ಜಾಸ್ತಿ ಜನ ಇನ್ಫೆಕ್ಟ್ ಆಗ್ತಾ ಇದ್ದಾರೆ. ಈಗ 10-50 ಜನಕ್ಕೆ ಇನ್ಫೆಕ್ಟ್ ಆಗ್ತಾ ಇರುವಂಥದ್ದು ಈಗ 200 ಜನಕ್ಕೆ ಆಗ್ತಾಯಿದೆ. ಸೊ ಹಾಗಾಗಿ ಟೂರಿಸಮಿಗೆ ನಾವು ಗಮನ ಕೊಡೋದ್ರ ಜೊತೆಗೆ ಜನರ ಆರೋಗ್ಯಕ್ಕೂ ಗಮನ ಕೊಡಬೇಕು. ಹಾಗಾಗಿ ಸರ್ಕಾರ ಹಂತದಿಂದ ಯಾವುದು ಜನ ಸೇರುವಂಥ ಅವಕಾಶಗಳಿರ್ತೇವೆ ಅಲ್ಲಿ ನಾವು ಜನ ಸೇರದಾಗೆ ನೋಡ್ಕೊಂಡಿದ್ದೀವಿ. ನಮಗೆ ಜನರ ಆರೋಗ್ಯ ಮುಖ್ಯ ಟೂರಿಸಮ್ ನಂತರ. ಸೊ ಒಮ್ಮೆ ಇದು ಕಂಟ್ರೋಲಿಗೆ ಬಂದ ನಂತರ, ನಮಗೂ ವಿಶ್ವಾಸ ಬಂದ ನಂತರ ನಾವು ಅದನ್ನು ಪೂರ್ತಿ ತಯಾರಿ ಮಾಡಿ ಜನರಿಗೆ ವೀಕ್ಷಣೆಗೆ ಅವಕಾಶ ಮಾಡಿಕೊಡ್ತೀವಿ. ಈಗ ಅದನ್ನು ಕ್ಲೋಸ್ ಮಾಡಿದ್ದೀವಿ, ಒಳಗೆ ಹೇಗಿದೆ ಅಂತ ಹೇಳಿದ್ರೆ ಜನರು ಚಿಂತೆ ಮಾಡಬೇಕಾಗಿಲ್ಲ. ನಾವು ಅದನ್ನು ಓಪನ್ ಮಾಡಿದಾಗ ಜನರಿಗೆ ಅವರ ನಿರೀಕ್ಷೆಗೆ ಸರಿಯಾಗಿ ಅದನ್ನು ರೆಡಿ ಮಾಡುವಂಥ ನಮ್ಮ ಜವಾಬ್ದಾರಿಯೊಂದಿಗೆ ನಾವು ಮಾಡ್ತೀವಿ. ಹಣದ ಬಹಳ ಕೊರತೆ ಇದೆ. ಜನ ಎಲ್ಲವನ್ನು ಕೂಡ ಮೊದಲಿನ ಹಾಗೆ ಕೋವಿಡಿನ ಪೂರ್ವದಲ್ಲಿ ಕೋವಿಡ್ನ ನಂತರದ ಜೀವನ ಇರ್ತದೆ ಅಂತ ನಾವು ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಒಂದಷ್ಟು ಮಟ್ಟದ ಸ್ಯಾಕ್ರಿಫೈಸ್ ನಾವು ಮಾಡಬೇಕಾಗುತ್ತೆ ಮತ್ತು ಒಂದಷ್ಟು ಮಟ್ಟದ ಪ್ರಯತ್ನಗಳನ್ನು ನಾವು ಮಾಡಬೇಕಾಗುತ್ತೆ. ಪ್ರವಾಸಿಗರು ಈಗ ಗೋವಾ ರಾಜ್ಯದಲ್ಲಿ ಹಾಗೂ ನಮ್ಮ ಗೋಕರ್ಣದಲ್ಲಿ ಮತ್ತು ಕೆಲವು ಕಡೆ ಈಗ ಪ್ರವಾಸಿಗರು ಬರ್ತಾ ಇದ್ದಾರೆ. ಹಾಗೆ ನಮ್ಮ ಕಾರವಾರದಲ್ಲಿ ಕಾರವಾರ ರಾಕ್ ಗಾರ್ಡನ್ ಅಂತ ಪ್ರವಾಸೋದ್ಯಮ ಅದು ಕೂಡ ಪ್ರಸಿದ್ಧವಾಗಿದೆ. ಅದು ಈಗ ನಿರ್ವಹಣೆ ಇಲ್ಲದೆ ಹಾಳಾಗಿದೆ. ಅದರದ್ದು ನಿರ್ವಹಣೆ ಮಾಡಿ ಈಗಾಗಲೇ ಪ್ರವಾಸೋದ್ಯಮ ಪ್ರಾರಂಭವಾಗಿದೆ. ಅವರು ಮತ್ತು ಪ್ರವಾಸೋದ್ಯಮ ಚೇತರಿಸ್ಕೋತಾ ಇದೆ. ಹಾಗೆ ನಮ್ಮ ಕಾರವಾರದ ರಾಕ್ ಗಾರ್ಡನ್ ಕೂಡ ಪ್ರವಾಸೋದ್ಯಮದಲ್ಲೇ ಪ್ರಸಿದ್ಧವಾಗಿದೆ. ಈಗಾಗಲೇ ಕೊರೋನಾದಿಂದ 6 ತಿಂಗಳಿಂದ ರಾಕ್ ಗಾರ್ಡನ್ ಬಂದಿದ್ದ ಕಾರಣ ಅದರ ನಿರ್ವಹಣೆ ಇಲ್ಲದೆ ಹಾಳಾಗಿದೆ. ಅದನ್ನು ನಿರ್ವಹಣೆ ಮಾಡಿ ರಾಕ್ ಗಾರ್ಡನ್ ಪ್ರಾರಂಭಿಸಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕು. ಈಗಾಗಲೇ ಕಾರವಾರ ಬೀಚ್ಗಳಲ್ಲಿ ರೆಸ್ಟೋರೆಂಟ್ಗಳೆಲ್ಲ ಓಪನ್ ಆಗಿದೆ. ಗೋವಾ ರಾಜ್ಯದಲ್ಲೂ ಹಾಗೆ ರೆಸ್ಟೋರೆಂಟ್ ಎಲ್ಲ ಓಪನ್ ಆಗಿದೆ. ಸಾಮಾಜಿಕ ಅಂತರ ಕಾಯ್ಕೊಂಡು ರಾಕ್ ಗಾರ್ಡನ್ನಲ್ಲಿ ಪ್ರವಾಸಿಗರಿಗೆ ಅನುಕೂಲ ಮಾಡಿಕೊಡಬೇಕಾಗಿದೆ. ರಾಕ್ ಗಾರ್ಡನ್ ವಿಶ್ವದಲ್ಲಿ ಪ್ರಖ್ಯಾತಿಯಾಗಿದೆ. ಇದನ್ನು ಉತ್ತರ ಕನ್ನಡ ಜಿಲ್ಲೆಯ ಸೊಬಗನ್ನು ಪರಿಚಯಿಸುವ ಸಣ್ಣ ಮಕ್ಕಳಿಗೆ ಉಪಯುಕ್ತವಾಗಿದೆ ಹಾಗೂ ಇಲ್ಲಿಯ ಪ್ರವಾಸೋದ್ಯಮವನ್ನು ಬೆಳವಣಿಗೆ ಆಗಿದೆ. ಎಲ್ಲ ಹೋಟೆಲ್ ಉದ್ಯಮ ಸ್ಟಾರ್ಟ್ ಆಗಿದೆ ಹಾಗೂ ಇದರ ಬಗ್ಗೆ ಸಾಮಾಜಿಕ ಅಂತರ ಕಾಯ್ದುಕೊಂಡು ಸ್ಟಾರ್ಟ್ ಮಾಡಬೇಕಾಗಿ ಲಾಕ್ಡೌನ್ ನಿಮಿತ್ತ ರಾಕ್ ಗಾರ್ಡನ್ ಇಷ್ಟು ದಿನ ಬಂದ್ ಆಗಿತ್ತು. ಆದಷ್ಟು ಬೇಗ ಸರಿಪಡಬೇಕಂತ ಈ ಹಿಂದೆ ಎಲ್ಲ ಮಳೆ ಬಿದ್ದು ಎಲ್ಲ ಹಾಳಾಗಿದೆ. ಆದಷ್ಟು ಬೇಗ ರಿಪೇರಿ ಮಾಡೋದು ಒಳ್ಳೆಯದು. ಇದರಿಂದ ಖರ್ಚು ಕಮ್ಮಿ ಬರ್ತದೆ. ಆಮೇಲೆ ಮತ್ತು ಮುಂದೆ ನಿರ್ವಹಣೆ ಮಾಡಲಿಲ್ಲ ಆದರೆ ಅದಕ್ಕಿಂತ ಹೆಚ್ಚು ಖರ್ಚು ಬರ್ಬೋದು. ಇದರಿಂದ ಜಿಲ್ಲಾಡಳಿತ ಬೇಗ ಮಾಡಬೇಕಂತ ವಿನಂತಿ ಮಾಡ್ಕೊಳ್ತೇನೆ. ಹರೂರು ಬಳಿ ಬಿರುಕು ಬಿಟ್ಟ ರಸ್ತೆ, ಮಾರ್ಗದಲ್ಲಿ ಸಂಚಾರ ಸ್ಥಗಿತ. ತಾಲೂಕಿನ ಮಲ್ಲಾಪುರದಿಂದ ಯಲ್ಲಾಪುರ ಕಡೆ ತೆರಳುವ ಮಾರ್ಗ ಮಧ್ಯೆ ಬಿರುಕು ಕಾಣಿಸಿಕೊಂಡಿದೆ. ಕಳೆದ 3-4 ದಿನಗಳಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ರಸ್ತೆ ಬಿರುಕು ಬಿಟ್ಟಿರಬಹುದು ಎಂದು ಸ್ಥಳೀಯರು ಹೇಳಿದ್ದಾರೆ. ಹರೂರು ಗ್ರಾಮದ ಸಮೀಪವೇ ಇರುವ ಈ ರಸ್ತೆ ಅರಣ್ಯ ಪ್ರದೇಶಕ್ಕೆ ಹೊಂದಿಕೊಂಡು ಇದೆ. ರಸ್ತೆ ಬಿರುಕು ಬಿಟ್ಟಿರುವುದಕ್ಕೆ ಸ್ಥಳೀಯರು ಆತಂಕಗೊಂಡಿದ್ದಾರೆ. ಮುನ್ನೆಚ್ಚರಿಕೆಯಾಗಿ ರಸ್ತೆ ಸಂಚಾರ ನಿಲ್ಲಿಸಲಾಗಿದೆ. ಗಾಂಜಾ ಸೇವನೆ ಮಾಡುತ್ತಿದ್ದ ಆರೋಪಕ್ಕೆ ಸಂಬಂಧಿಸಿದಂತೆ ರಕ್ತ ಹಾಗೂ ಮೂತ್ರ ಮಾದರಿಯನ್ನು ತಪಾಸಣೆಗೆ ಕಳುಹಿಸಿದ್ದಾಗ ಗಾಂಜಾ ಸೇವನೆ ಮಾಡಿದ್ದು ಖಾತ್ರಿಯಾಗಿದ್ದು ಆರೋಪಿ ಮೇಲೆ NDPS ಕಾಯ್ದೆ ಅಡಿಯಲ್ಲಿ ಮಲ್ಲಾಪುರ ಪೊಲೀಸರು ಪ್ರಕರಣ ದಾಖಲಿಸಿದ ಘಟನೆ ನಡೆದಿದೆ. 27 ವರ್ಷದ ರಾಹುಲ್ ನಾಯ್ಕ್
ತಾಲೂಕಿನ ದೇವಡಮಕ್ಕಿ ಮೈತ್ರಿವಾಡ ನಿವಾಸಿಯಾಗಿದ್ದು ಈತ ಗೋವಾದಲ್ಲಿ ಖಾಸಗಿ ಮಸಾಜ್ ಸೆಂಟರ್ನಲ್ಲಿ ಕಾರ್ಯನಿರ್ವಹಿಸುತ್ತಿದ್ದು ಈತ ಸೆಪ್ಟೆಂಬರ್ 21 ರಂದು ಗೋವಾದಿಂದ ಕಾರ್ವಾರದಿಂದ ತನ್ನ ಊರಿಗೆ ಆಗಮಿಸಿದ್ದು ಈತ ಗಾಂಜಾ ಸೇವನೆ ಮಾಡಿದ್ದ ಬಗ್ಗೆ ದೂರು ಬಂದ ಹಿನ್ನೆಲೆಯಲ್ಲಿ ಮಲ್ಲಾಪುರ ಪೊಲೀಸರು ಈತನನ್ನು ತಪಾಸಣೆ ನಡೆಸಿದರು ಬಳಿಕ ಈತನ ರಕ್ತ ಮತ್ತು ಮೂತ್ರ ಮಾದರಿಯನ್ನು ಮಣಿಪಾಲ ಆಸ್ಪತ್ರೆಗೆ ತಪಾಸಣೆಗೆ ಕಳುಹಿಸಲಾಗಿತ್ತು ಬುಧವಾರ ವರದಿ ಪೊಲೀಸರ ಕೈಗೆ ಸೇರಿದ್ದು ರಾಹುಲ್ ಎನ್ನುವ ಯುವಕ ಗಾಂಜಾ ಸೇವನೆ ಮಾಡಿದ ಬಗ್ಗೆ ಖಚಿತವಾಗಿದೆ ಈ ಬಗ್ಗೆ ಪ್ರಕರಣ ದಾಖಲಾಗಿದ್ದು ತನಿಖೆ ಕೈಗೊಂಡಿದ್ದಾರೆ ಜನರ ದೃಷ್ಟಿಕೋನ ಬದಲಾಗಿದೆ ಗೌರವಯುತ ಬದುಕು ಸಾಗಿಸಿ ತಹಶೀಲ್ದಾರ್ ಗಣಪತಿ ಶಾಸ್ತ್ರಿ ಇತ್ತೀಚಿನ ವರ್ಷಗಳಲ್ಲಿ ಸಾರ್ವಜನಿಕರು ಪೌರ ಕಾರ್ಮಿಕರನ್ನು ನೋಡುವ ದೃಷ್ಟಿಕೋನ ಬದಲಾಗಿದೆ ಜನರು ಗೌರವದಿಂದ ಕಾಣಲು ಆರಂಭಿಸಿದ್ದಾರೆ ನೀವು ಕೂಡ ಬದುಕಿನಲ್ಲಿ ಗೌರವಯುತವಾಗಿ ಜೀವನ ನಡೆಸಬೇಕು ಎಂದು ತಹಶೀಲ್ದಾರ್ ಗಣಪತಿ ಶಾಸ್ತ್ರಿ ಕರೆ ನೀಡಿದರು ಅವರು ಸೆಪ್ಟೆಂಬರ್ 23 ರಂದು ಪಟ್ಟಣ ಪಂಚಾಯಿತಿ ಕಚೇರಿಯಲ್ಲಿ ನಡೆದ ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ 22 ಕಾರ್ಮಿಕರನ್ನು ಸನ್ಮಾನಿಸಿ ಮಾತನಾಡುತ್ತಿದ್ದರು ಯಾವುದೇ ದುಷ್ಟತ್ವಗಳಿಂದ ದೂರವಿರುವಂತೆ ಕಿವಿಮಾತು ಹೇಳಿದ ತಹಶೀಲ್ದಾರ್ ಪೌರ ಕಾರ್ಮಿಕರ ಸೇವೆ ಅನನ್ಯವಾದದ್ದು ಒಂದು ದಿನ ನೀವು ಕೆಲಸ ಸ್ಥಗಿತಗೊಳಿಸಿದರೆ ಪಟ್ಟಣ ನಗರಗಳು ಜನ ವಾಸ್ತವ್ಯಕ್ಕೆ ಅಯೋಗ್ಯ ಅನಿಸುತ್ತದೆ ಎಂದು ಹೇಳಿದ ಅವರು ಸ್ವಚ್ಛತಾ ಕಾರ್ಯದಲ್ಲಿ ಅನುಸರಿಸಬೇಕಾದ ಸುರಕ್ಷತೆಯನ್ನು ಪಾಲಿಸಿಕೊಂಡು ಸೇವೆ ಮಾಡುವಂತೆ ಸಲಹೆ ನೀಡಿದರು ಪಟ್ಟಣ ಪಂಚಾಯಿತಿ ಮುಖ್ಯಾಧಿಕಾರಿ ಅರುಣ ನಾಯಕ್ ಮಾತನಾಡಿ ಇಲ್ಲಿಗೆ ಪೌರ ಕಾರ್ಮಿಕರು ಅತ್ಯಂತ ಸರಳ ಹಾಗೂ ಸಜ್ಜನಿಕೆಯ ತಮ್ಮ ಕೆಲಸವನ್ನು ನಿಷ್ಠೆಯಿಂದ ಮಾಡುತ್ತಾರೆ ಹೀಗಾಗಿ ಯಲ್ಲಾಪುರ ಜನತೆ ಕೂಡ ಪೌರ ಕಾರ್ಮಿಕರನ್ನು ಅಷ್ಟೇ ಗೌರವದಿಂದ ಕಾಣುತ್ತಿದ್ದಾರೆ ಮುಂದೆಯೂ ಹೀಗೆ ಇರುವಂತೆ ಸಲಹೆ ನೀಡಿದರು ಸಮೂಹ ಸಂಪನ್ಮೂಲ ಅಧಿಕಾರಿ ಹೇಮಾವತಿ ಭಟ್ ಸ್ವಾಗತಿಸಿ ನಿರೂಪಿಸಿದರು ಪಟ್ಟಣ ಪಂಚಾಯಿತಿ ಆರೋಗ್ಯ ನಿರೀಕ್ಷಕ ಗುರುರೆಡ್ಡಿ ವಂದಿಸಿದರು ನಿವೃತ್ತ ಡಿಆರ್ಎಫ್ ಪ್ರೇಮಾನಂದ್ ಕಟ್ಟಗಿ ನಿಧನಕ್ಕೆ ನಿವೃತ್ತ ನೌಕರರ ಸಂಘ ಸಂತಾಪ ವೈಶ್ಯವಾಡಿ ಸಮಾಜದ ಕೋಶಾಧ್ಯಕ್ಷ ನಿವೃತ್ತ ಉಪವಲಯ ಅರಣ್ಯಾಧಿಕಾರಿಯಾಗಿದ್ದ ಕಾಳಮ್ಮ ನಗರ ನಿವಾಸಿ 71 ವರ್ಷದ ಪ್ರೇಮಾನಂದ್ ಶಂಕರ್ ಕಟ್ಟಗಿ ಮಂಗಳವಾರ ಆಕಸ್ಮಿಕವಾಗಿ ನಿಧನರಾಗಿದ್ದಾರೆ ಮೂಲತಃ ಅಂಕೋಲಾ ತಾಲೂಕಿನ ಕಂತ್ರಿ ಮಾಧವನಗರ ಊರಿನವರಾದ ಇವರು ಅರಣ್ಯ ಇಲಾಖೆಯ ವಿವಿಧ ಸ್ತರದ ಹುದ್ದೆ ನಿರ್ವಹಿಸಿ ಉಪಅರಣ್ಯ ವಲಯ ಅರಣ್ಯಾಧಿಕಾರಿಯಾಗಿ ನಿವೃತ್ತರಾಗಿದ್ದರು ಮೃತರಿಗೆ ಪತ್ನಿ ಹಾಗೂ ಇಬ್ಬರು ಪುತ್ರಿಯರಿದ್ದಾರೆ ಯಲ್ಲಾಪುರ ತಾಲೂಕಾ ನಿವೃತ್ತ ಸರ್ಕಾರಿ ನೌಕರರ ಸಂಘದ ಕಾರ್ಯದರ್ಶಿಯಾಗಿದ್ದ ನಿವೃತ್ತ ಪ್ರೇಮಾನಂದ್ ಕಟ್ಟಗಿ ನಿಧನಕ್ಕೆ ಸಂಘದ ಅಧ್ಯಕ್ಷ ಶ್ರೀರಂಗಕಟ್ಟಿ ಗೌರವಾಧ್ಯಕ್ಷ ಕೆಕೆ ನಾಯ್ಕ್ ಮತ್ತು ಇತರೆ ಪದಾಧಿಕಾರಿಗಳು ತೀವ್ರ ಸಂತಾಪ ವ್ಯಕ್ತಪಡಿಸಿದ್ದಾರೆ ನಿವೃತ್ತ ಅರಣ್ಯ ಇಲಾಖೆಯ ಡಿಆರ್ಎಫ್ಒ ಕೃಷ್ಣ ಎಚ್ ನಾಯ್ಕ್ ಆರ್ ಡಿ ಬಂಟ್ ನಾಗೇಶ್ ನಾಯ್ಕ್ ಸಿಪಿ ನಾಯ್ಕ್ ಎಸ್ಎನ್ ಶೇಣ್ವಿ ಎಂಜಿ ನಾಯ್ಕ್ ಪಿವಿ ಮೇತ್ರಿ ಶಿವಾನಂದ್ ನಾಯ್ಕ್ ಮಂಚಿಕೇರಿ ಆರ್ ಆರ್ ಗುಣಗ ಕಾಳಮ್ಮ ದೇವಸ್ಥಾನದ ಅಧ್ಯಕ್ಷರು ಶಿವಾನಂದ್ ನಾಯ್ಕ್ ಎಸ್ಎಸ್ ಹುಲಸ್ವಾರ್ ಅರಣ್ಯ ಇಲಾಖೆಯ ಪ್ರಧಾನ ಸಹಾಯಕರಾಗಿದ್ದ ವಿಟಿ ನಾಯ್ಕ್ ತ್ರಿಶೂಲ್ ಬಳಗದ ರಮೇಶ್ ಕಮ್ಮಾರ್ ಮಹೇಶ್ ನಾಯ್ಕ್ ಪತ್ರಕರ್ತ ನಾಗರಾಜ್ ಮುದ್ಗುಣಿ ಡಾಕ್ಟರ್ ಸುಚೇತಾ ಮುದ್ಗುಣಿ ಮುಂತಾದವರು ಸಂತಾಪ ಸೂಚಿಸಿದ್ದಾರೆ ಶಿವಮೊಗ್ಗದ ಸೊರಬದಲ್ಲಿ ಅಬಕಾರಿ ಇಲಾಖೆಯ ಭರ್ಜರಿ ಬೇಟೆ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಾಂಜಾ ವಶ ಸೊರಬ ತಾಲೂಕಿನ ಸನ್ನೂರು ಗ್ರಾಮದಲ್ಲಿ ಪರಶುರಾಮ್ ಗಂಗಾಧರಪ್ಪ ಹುಚ್ಚರಾಯಪ್ಪ ಎಂಬುವರ ಹೊಲದಲ್ಲಿ ಬೆಳೆದಿದ್ದ 8 ಅಡಿ ಎತ್ತರದ ಸುಮಾರು 200 ಗಾಂಜಾ ಗಿಡಗಳು ಅಬಕಾರಿ ಇಲಾಖೆಯವರು ವಶಪಡಿಸಿಕೊಂಡಿದ್ದಾರೆ ಹೊಲದಲ್ಲಿ ಶುಂಠಿ ಹಾಗೂ ಮೆಕ್ಕೆಜೋಳ ಬೆಳೆದಿದ್ದ ಅದರ ನಡುವೆ ಗಾಂಜಾ ಗಿಡ ಬೆಳೆಸಲಾಗಿತ್ತು ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಇಲಾಖೆಯ ಡಿಸಿ ಕ್ಯಾಪ್ಟನ್ ಅಜಿತ್ ನೇತೃತ್ವದಲ್ಲಿ ದಾಳಿ ನಡೆಸಿ ಲಕ್ಷಾಂತರ ರೂಪಾಯಿ ಮೌಲ್ಯದ ಗಾಂಜಾ ಗಿಡಗಳನ್ನು ವಶಪಡಿಸಿಕೊಂಡು ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಅಬಕಾರಿ ಇಲಾಖೆಯ ಶಿವಮೊಗ್ಗ ಯಾರು ಅನ್ನೋದನ್ನ ಗೊತ್ತಾಗಿ ಅದನ್ನ ಕಂಡಿಡಿದು ಇಮಿಡಿಯೇಟ್ ಆಗಿ ಕೇಸ್ ಹಾಕಬೇಕು ಆಯ್ತಾ ಶಬಾಷ್ ಇಲ್ಲಿಗೆ ಎನ್ಡಿ ಪ್ಲಸ್ ವಾರ್ತೆ ಮುಕ್ತಾಯವಾಯಿತು ಮತ್ತೆ ಎನ್ಡಿ ಪ್ಲಸ್ ವಾರ್ತೆಯೊಂದಿಗೆ ಭೇಟಿಯಾಗೋಣ ಅಲ್ಲಿವರೆಗೂ ನಮಸ್ಕಾರ ನಿರಂತರ ಸುದ್ದಿ ಹಾಗೂ ಮನೋರಂಜನೆಗಾಗಿ ನೋಡ್ತಾ ಇರಿ ಎನ್ಡಿ ಸಿಟಿ ಪ್ಲಸ್ ಟಿವಿ ಇದು ನಿಮ್ಮ ವಾಹಿನಿ ನೀವು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಫೇಸ್ಬುಕ್ ಪೇಜ್ ನಲ್ಲಿ ನೋಡಿದ್ರೆ ಫಾಲೋ ಮಾಡಿ
ನಮ್ಮ ಚಾನೆಲ್ಗೆ ನೀವೇ ವರದಿಗಾರಾಗಲು ನಿಮ್ಮ ನಗರದಲ್ಲಿ ಮನೆಯ ಅಕ್ಕಪಕ್ಕದಲ್ಲಿ ಯಾವುದಾದರೂ ಘಟನೆ ಅಥವಾ ಸುದ್ದಿ ಇದ್ದರೆ ವಿಡಿಯೋ ತಕ್ಷಣ ನಮ್ಮ ವಾಟ್ಸ್ಆಪ್ ನಂಬರ್ 9141823262ಗೆ ಕಳುಹಿಸಿ. ಅದನ್ನು ನಾವು ತಮ್ಮ ಹೆಸರಿನೊಂದಿಗೆ ನಮ್ಮ ಚಾನೆಲ್ ಮುಖಾಂತರ ಪ್ರಸಾರ ಮಾಡುತ್ತೇವೆ.